ಕೋಲ್ಡ್ ಡ್ರಿಪ್ ಸಿರಪ್ ನಿಂದಾಗಿ ಮಕ್ಕಳ ಮೇಲೆ ಪರಿಣಾಮ ಆಗ್ತಿರುವಂತದ್ದು. ಹಾಗಿದ್ರೆ ಪೋಷಕರು ಯಾವ ರೀತಿಯಾಗಿ ಮಕ್ಕಳನ್ನ ಜೋಪಾನ ಮಾಡಬೇಕು ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ವೈದ್ಯರು ಪ್ರಿಯಾ ಶಿವಳ್ಳಿ ಅವರಿದ್ದಾರೆ. ಅವ್ರನ್ನ ನಾವು ನೇರವಾಗಿ ಮಾತನಾಡಿಸೋಣ. ಮೇಡಮ್, ಈಗ ಮಕ್ಕಳಲ್ಲಿ ಹೆಚ್ಚಾಗಿ ಶೀತ ಕೆಮ್ಮು ಜ್ವರ ಬರ್ತಿರುವಂತಹ ಹಿನ್ನೆಲೆಯಲ್ಲಿ ಈಗ ಕೋಲ್ಡ್ ಡ್ರಿಪ್ ಸಿರಪ್ ನಿಂದಾಗಿ ಮಕ್ಕಳ ಅಂಗಾಂಗದ ಮೇಲೆ ಪರಿಣಾಮ ಬೀಳ್ತಿದೆ ಅನ್ನೋದ್ರ ಬಗ್ಗೆನೂ ಕೂಡ ಈಗ ಸುದ್ದಿ ಆಗ್ತಿರುವಂತದ್ದು. ಹಾಗಿದ್ರೆ ಪೋಷಕರು ಯಾವ ರೀತಿಯಾಗಿ ಮಕ್ಕಳನ್ನ ಪೋಷಣೆ ಮಾಡಬೇಕು? ಕೆಮ್ಮು ಶೀತ ನೆಗಡಿ ಬಂದಾಗ ಈ ಸಿರಪ್ ಕೊಡೋ ಬದಲು ಅಥವಾ ಸಿರಪ್ನ ಯಾವ ಯಾವ ರೀತಿಯಾಗಿ ಅವ್ರನ್ನ ಕಾಪಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ ಮೇಡಮ್. ಅದೇ ಈ ವಿಷಯದ ಬಗ್ಗೆ ಮೊದಲು ನಿಮಗೆ ಏನಾಗಿದೆ ಅಂತೇಳಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ ಎಲ್ಲ ವೀಕ್ಷಕರು. ಈ ಮಧ್ಯಪ್ರದೇಶ್ ಚಿಂದ್ವಾರ ಅನ್ನೋ ಡಿಸ್ಟ್ರಿಕ್ಟಲ್ಲಿ ಕೋಲ್ಡ್ ಡ್ರಿಪ್ ಅನ್ನೋ ಒಂದು ಸಿರಪ್ ಬರೆದಿರೋದ್ರಿಂದ ಇವತ್ತಿನ ಲೆಕ್ಕದ ಪ್ರಕಾರ 14 ಮಕ್ಕಳು ನಿಧನ ಆಗಿದ್ದಾರೆ. ಸೊ ಇದಕ್ಕೆ ಕಾರಣ ಮೇನ್ ಅಂದರೆ ಕಾಫ್ ಸಿರಪ್ಪಲ್ಲಿ ಒಂದು ಕಂಟ್ಯಾಮಿನೆಂಟ್ ಡೈಇಥೈಲ್ ಗ್ಲೈಕಾಲ್ ಅನ್ನೋ ಒಂದು ಇಂಡಸ್ಟ್ರಿಯಲ್ ಸಾಲ್ವೆಂಟ್ ಅದು ಕಾಫ್ ಸಿರಪ್ಸಲ್ಲಿ ಲೆಸ್ ದ್ಯಾನ್ 0.1% ಅದು ಇರಲೇಬಾರ್ದು. ಆ್ಯಕ್ಚುಲಿ ಅದು ಆಲ್ಮೋಸ್ಟ್ 48.6% ಆಗಿ ಕಾಣಿಸ್ಕೊಂಡಿದೆ. ಸೊ ಇದು ಕಂಟ್ಯಾಮಿನೆಂಟು ಅಡಲ್ಟ್ರೇಟೆಡ್ ಕಾಫ್ ಸಿರಪ್ ತಗೊಂಡಿರೋದ್ರಿಂದ 14 ಮಕ್ಕಳಿಗೆ ಜ್ವರ ಬಂದು ಫಿಟ್ಸ್ ಬಂದು ವಾಂತಿ ಆಗಿ ಈ ಯೂರಿನ್ ಔಟ್ಪುಟ್ ಕಡಿಮೆ ಆಗಿ ಕಿಡ್ನಿ ಫೇಲ್ಯೂರ್ ಆಗಿ ಮಕ್ಕಳು ಸಾವನ್ನಪ್ಪಿದ್ದಾರೆ. ಸೊ ಇದು ಅಡಲ್ಟ್ರೇಟೆಡ್ ಕಾಫ್ ಸಿರಪ್ಸ್ ಆಗಿರೋದ್ರಿಂದ ಈ ಥರ ಆಗಿದೆ. ಇದಕ್ಕೆ ಎಲ್ಲ ಡ್ರಗ್ ರೆಗ್ಯುಲೇಟ್ರಿ ಈ ನಮ್ಮ ಸೆಂಟ್ರಲ್ ಡ್ರಗ್ ರೆಗ್ಯುಲೇಟ್ರಿ ಸ್ಟ್ಯಾಂಡರ್ಡ್ ಪ್ರೋಟೋಕಾಲ್ ಅಂತ ಏನು ಸೆಟ್ ಮಾಡ್ತಾರೋ ಅದನ್ನೆಲ್ಲ ನೋಡಿ ತಯಾರಿಕೆ ಹೇಗಿದೆ, ಮ್ಯಾನುಫ್ಯಾಕ್ಚರರ್ಸ್ ಹೇಗಿದ್ದಾರೆ. ಇದೊಂದು ಶ್ರೀಸನ್ ಅಂಥೇಳಿ ಫಾರ್ಮಾಸ್ಯೂಟಿಕಲ್ಸು ತಮಿಳ್ನಾಡುಯಿಂದ ಬಂದಿರೋ ಫಾರ್ಮಾಸ್ಯೂಟಿಕಲ್ಸು. ಇದು ಲ್ಯಾಬ್ ಟೆಸ್ಟ್ ಮಾಡಿರೋದ್ರಲ್ಲಿ ಈ ಡೈಇಥೈಲ್ ಗ್ಲೈಕಾಲ್ ಇದೆ ಅಂತ ಹೇಳಿ ಕಂಡುಹಿಡ್ದಿದ್ದಾರೆ. ಸೊ ಎಲ್ಲ ಕಾಫ್ ಸಿರಪ್ಸಲ್ಲಿ ಈ ಅಂಶ ಇರೋದಿಲ್ಲ. ಸೊ ಇದು ಎಲ್ಲ ಕಾಫ್ ಸಿರಪ್ಸಿಂದನೂ ಈ ಥರ ಆಗುತ್ತೆ ಅನ್ನೋ ಇದು ತಪ್ಪು ಕಲ್ಪನೆ. ಸೊ ಮೇಯ್ನ್ ಮುಖ್ಯವಾಗಿ ಅಂದರೆ 2 ವರ್ಷ ಕೆಳಕಂಡ ಮಕ್ಕಳಿಗೆ ಪೋಷಕರು ಅವರೇ ಹೋಗಿ ಓವರ್ ದಿ ಕೌಂಟರ್ ಈಗ ಕಾಫ್ ಸಿರಪ್ಸ್ ಕೆಮ್ಮು ನೆಗಡಿ ಬಂತು ಅಂತೇಳಿ ಡಾಕ್ಟ್ರಿಗೆ ತೋರಿಸ್ದಲೇ ಇದು ಮೆಡಿಕಲ್ ಶಾಪಿಗೆ ಹೋಗ್ಬಿಟ್ಟು ಅವರೇ ಕೆಮ್ಮು ನೆಗಡಿ ಸಿರಪ್ ತೊಗೊಂಡು ಕೊಡೋದು, ಎಷ್ಟು ಡೋಸೇಜ್ ಕೊಡ್ಬೇಕು ಅನ್ನೋದನ್ನು ಭಾಳ ಮುಖ್ಯ. ಈಗ 2 ವರ್ಷ ಮಕ್ಕಳಿಗೆ ಕೆಲವು ಕಾಫ್ ಸಿರಪ್ಸ್ ಕೊಡೋ ಹಾಗಿಲ್ಲ, ಕೆಲವು ಮಾತ್ರ ಕೊಡ್ಬೋದು. ಅದು ವೈದ್ಯರು ಡಯಾಗ್ನೋಸ್ ಮಾಡಿ ಏನು ತೊಂದರೆ ಇದೆ ಈಗ ಚೆಕ್ ಮಾಡಿದಾಗ ನಮಗೆ ಮಗುಗೆ ನಿಮೋನಿಯಾ ಇದೆಯಾ, ಗಂಟ್ಲು ಇನ್ಫೆಕ್ಷನ್ ಇದೆಯಾ, ವೀಸಿಂಗ್ ಇದೆಯಾ, ಅಸ್ಮಾ ವೀಸಿಂಗ್ ಇದೆಯಾ ಅಂತೆಲ್ಲ ನೋಡಿ ಸಿರಪ್ಗಳು ಚೇಂಜ್ ಆಗುತ್ತೆ. ಬೇರೆ ಬೇರೆ ಥರದ ಸಿರಪ್ ಬರ್ದು ಕೊಡ್ತೀವಿ. ಲಾಸ್ಟ್ ಟೈಮು ಡಾಕ್ಟ್ರು ಇದು ಸಿರಪ್ ಕೊಟ್ಟಿದ್ರು ನಮಗೆ, ಅದಕ್ಕೆ ನಾವು ಈ ಟೈಮು ಇದೇ ಸಿರಪ್ ಕೊಡ್ತೀವಿ ಅಂತ ಹೇಳಿ ಅವರವರೇ ಮನೇಲಿ ಟ್ರೀಟ್ಮೆಂಟ್ ಮಾಡಿಕೊಂಡು ಡೋಸ್ ಗೊತ್ತಿಲ್ದಲೆ ಈಗ ಸ್ವಲ್ಪ ಜಾಸ್ತಿ ಡೋಸ್ ಕೊಟ್ರು ಅದರಿಂದನೂ ತೊಂದರೆಗಳು ಬರ್ಬೋದು. ಬಟ್ ಈ ಥರ ಈ ಸಾವನ್ನಪ್ಪದು ಇಟ್ ಈಸ್ ಎ ರೇರ್. ಇದು ಕೆಮ್ಮು ನೆಗಡಿ ಸಾಮಾನ್ಯ ಎಲ್ಲ ಮಕ್ಳಿಗೂ ಕೆಮ್ಮು ನೆಗಡಿ ಜ್ವರ ಬಂದೇ ಬರುತ್ತೆ. ಎಲ್ಲ ಮಕ್ಳಿಗೂ ಒಂದಾನೊಂದು ಟೈಮಲ್ಲಿ ನಾವು ಸಿರಪ್ಸ್ ಕೊಟ್ಟಿರ್ತೀವಿ. ಬಟ್ ಯಾವ ಕಾಯಿಲೆಗೆ ಏನು ನಿಮೋನಿಯಾ ಆಗಿದ್ದರೆ ಬೇರೆ ಟ್ರೀಟ್ಮೆಂಟ್ ಇರುತ್ತೆ, ಅವರಾಗೆ ಆ್ಯಂಟಿಬಯೋಟಿಕ್ ಶುರು ಮಾಡ್ಕೊಳ್ಳೋದು, ಅವರಾಗೆ ಕೆಮ್ಮಿನ ಸಿರಪ್ ಶುರು ಮಾಡ್ಕೊಳ್ಳೋದು ಅದು ಹಾನಿಕಾರ. ಪ್ಲಸ್ ಡೋಸು ರೈಟ್ ಟೈಮು, ರೈಟ್ ಡೋಸೇಜು, ರೈಟ್ ಅಮೌಂಟು ಕರೆಕ್ಟಾಗಿ ಇಷ್ಟಿಷ್ಟು 2 ಸಲ ಅಂದರೆ 2 ಸಲ, 3 ಸಲ ಅಂದರೆ 3 ಸಲ, 2 ml ಅಂದರೆ 2 ml. ಈಗ ಜಾಸ್ತಿ ಕೊಟ್ರು ಅದ್ರ ವ್ಯತ್ಯಾಸ ಮೈ ಮೇಲೆ ಕಾಣುತ್ತೆ. ಸೊ ಈ ಡೈಇಥೈಲ್ ಗ್ಲೈಕಾಲ್ ಅನ್ನೋದು ಕಿಡ್ನಿ ಫೇಲ್ಯೂರ್ ಮಾಡಿದೆ. ಎಸ್ ಮೇಡಮ್, ಈಗ ಪೋಷಕರಲ್ಲಿ ಒಂದು ರೀತಿಯಾದಂಥ ಆತಂಕ ಏನು ಅಂತ ಹೇಳಿದ್ರೆ, ಹಾಗಿದ್ರೆ ನಾವು ಹೇಗೆ ಮಕ್ಕಳನ್ನ ರಕ್ಷಣೆ ಮಾಡ್ಕೊಳ್ಬೇಕು, ಯಾವ ಸಿರಪ್ನ ಕೊಡಬೇಕು ಅನ್ನುವಂಥದ್ದೇ ಆತಂಕ ಆಗಿರುವಂಥದ್ದು. ನೀವು ಹೇಳಿದ ಹಾಗೆ ಬೇಕಾಬಿಟ್ಟಿಯಾಗಿ ಯಾವುದೋ ಒಂದು ಅಂಗಡಿ ಅಥವಾ ಯಾವುದೋ ಒಂದು ಮೆಡಿಕಲ್ ಸ್ಟಾಪ್ ಅಂದರೆ ಮೆಡಿಕಲ್ ಸ್ಟಾಲಲ್ಲಿ ಡಾಕ್ಟರ್ ಕನ್ಸಲ್ಟ್ ಮಾಡ್ದೇ ಹೋಗಿ ತಗೊಳ್ಳುವಂಥದ್ದು ಕೂಡ ಡೇಂಜರ್ ಅಂತ ಹೇಳಿದ್ರಿ. ಪೋಷಕರು ಯಾವ ರೀತಿಯಾಗಿ ಎಚ್ಚರ ವಹಿಸಬೇಕು ಅನ್ನುವಂಥದ್ದು? ಅದೇ ನಾನು ಈಗಲೇ ಹೇಳ್ದಾಗೆ ಪೋಷಕರು ಅವರು ಫಾರ್ಮಸಿಗೆ ಹೋಗಿ ನನಗೆ ಈ ಸಿರಪ್ ಕೊಡಿ, ಲಾಸ್ಟ್ ಟೈಮ್ ಪ್ರಿಸ್ಕ್ರಿಪ್ಷನ್ ತೋರಿಸಿ ಈ ಸಿರಪ್ ಕೊಡಿ ಅನ್ನೋದನ್ನು ನಿಲ್ಲಿಸ್ಬೇಕು. ಮಕ್ಕಳಿಗೆ 5 ಇಯರ್ಸ್ ಕೆಳಕಂಡ ಮಕ್ಕಳು ಭಾಳ ಸೂಕ್ಷ್ಮ, ಯಾಕಂದರೆ ನಾವು ನಮಗೆ ತೋಚಿದಂಗೆ ಸಿರಪ್ಗಳನ್ನ ಕೊಡಬಾರ್ದು. ಸೊ 5 ವರ್ಷ ಕೆಳಕಂಡ ಮಕ್ಕಳಿಗೆ ದಯವಿಟ್ಟು ಮಕ್ಕಳ ವೈದ್ಯರನ್ನೇ ಕಂಡು ಅವರು ಯಾವ ಸಿರಪ್ ಬರೀತಾರೋ, ಯಾವ ಡೋಸ್ ಬರೀತಾರೋ, ಯಾವಾಗ ಕೊಡ್ಲಿಕ್ಕೆ ಬರೀತಾರೋ ಅದನ್ನು ಕೊಡಬೇಕಾಗತ್ತೆ. ಆಮೇಲೆ ಅವರಾಗೆ ಆ್ಯಂಟಿಬಯೋಟಿಕ್ ಶುರು ಮಾಡ್ಕೊಂಬಿಡೋದು, ಅವರಾಗೆ ಬೇರೆ ಯಾರಿಗೋ ಕೊಟ್ಟಿದ್ರು, ಯಾರೋ ದೊಡ್ಡ ಮಗು ಕೊಟ್ಟಿದ್ರು ಹಾಗಾಗಿ ಚಿಕ್ಕ ಮಗುಗೂ ಇದೇ ಕೊಡ್ತೀವಿ ಅನ್ನೋದು. 2 ವರ್ಷ ಕೇಳ್ಕೊಂಡ ಮಕ್ಕಳಿಗೆ ಸಿರಪ್ಸು ಕೆಲವು ಮಾತ್ರ ಕೊಡ್ಬೋದು. ನಾವು ಎಲ್ಲ ಕೆಮ್ಮು ನೆಗಡಿ ಸಿರಪ್ಪನ್ನು ಕೊಡ್ಲಿಕ್ಕೆ ಆಗೋದಿಲ್ಲ. ಸೊ ಮಕ್ಕಳು ವೈದ್ಯರನ್ನ ಕಂಡು ಕೊಡೋದು ಬಹಳ ಮುಖ್ಯ. ಓಕೆ, ಈಗ ಕೆಮ್ಮು ಶೀತ ನೆಗಡಿ ಬಂದಾಗ ಸಿರಪ್ಪನ್ನು ಕೊಡಲೇಬೇಕಾ ಮಕ್ಕಳಿಗೆ, ಅಥವಾ ಸಿರಪ್ ಕೊಡದೇನೆ ಯಾವ ರೀತಿಯಾಗಿ ಗುಣಪಡಿಸ್ಕೊಳ್ಬೇಕು ಅನ್ನುವಂಥದ್ದು?
ಈಗ ಆದಷ್ಟು ಕೆಮ್ಮು ನೆಗಡಿ ಬರೋದೆಲ್ಲ ವೈರಲ್ ಇನ್ಫೆಕ್ಷನ್ಸೇ, ಇದೆಲ್ಲ ಸೆಲ್ಫ್ ಲಿಮಿಟಿಂಗ್ ಇರ್ತವೆ. ಯಾವಾಗೇ ಕೆಮ್ಮು ನೆಗಡು ಬಂದ್ರೂ ಒಂದು ವಾರದಷ್ಟೊತ್ತಿಗಿದ್ದು ಅದಾಗೆ ಕಡಿಮೆ ಆಗಿ ಹೋಗ್ತವೆ. ನಾವು ಮನೇಲೆ ಈ ಹೈಡ್ರೇಷನ್, ನೀರಿನ ಅಂಶ ಜಾಸ್ತಿ ತಗೊಂಡು ರೆಸ್ಟ್ ತಗೊಂಡು ಆದಷ್ಟು ಮನೆ ಆಹಾರ, ಬಿಸಿ ಆಹಾರ, ಸ್ವಲ್ಪ ಗಾರ್ಗ್ಲಿಂಗ್ ಮಾಡ್ಕೊಳ್ಳೋದು, ಈ ವಾರ್ಮ್ ಲಿಕ್ವಿಡ್ಸ್ ಅಂತ ಏನು ಹೇಳ್ತೀವಿ ಅದನ್ನೆಲ್ಲ ತಗೊಂಡು ಮನೇಲೇ ನೋಡಿಕೊಂಡ್ರಷ್ಟೇ ಸುಮಾರು ಕಡಿಮೆ ಆಗುತ್ತೆ. ಇದು ಸಿಂಪ್ಟಮ್ಯಾಟಿಕ್. ಈ ಕಾಫ್ ಸಿರಪ್ಸಲ್ಲೂ ಸಪ್ರೆಸೆಂಟ್ಸ್ ಅಂತ ಬೇರೆ ಬರುತ್ತೆ, ಎಕ್ಸ್ಪೆಕ್ಟ್ರೆಂಟ್ಸ್ ಅಂತ ಬೇರೆ ಬರುತ್ತೆ. ಎಲ್ಲ ಕೆಮ್ಮಿಗೂ ಒಂದೇ ಕಾಫ್ ಸಿರಪ್ಸ್ ಅಂತ ಇಲ್ಲ, ಡಿಫ್ರೆಂಟ್ ಡ್ರಗ್ಸೂ ಬೇರೆ ಬೇರೆ ಇದೆ ಅದಕ್ಕೆ. ಸೊ ಆದ್ದರಿಂದ ವೈದ್ಯರನ್ನ ಕಂಡ್ರೆ ಒಳ್ಳೆಯದು. 2 ವರ್ಷಕ್ಕೆ ಎಳಕಂಡ ಮಕ್ಳಿಗಂತೂ ಜಾಸ್ತಿ ಸಿರಪ್ಸ್ ಇಲ್ಲ, ಕೆಲವು ಮಾತ್ರ ಇದೆ, ಅದು ನೋಡಿಕೊಂಡು ವೈದ್ಯರು ಬರೀತಾರೆ. ಎಸ್, ಓಕೆ. ಈಗ ಸರ್ಕಾರ ಅಂದ್ರೆ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಕೂಡ ಎಚ್ಚರ ವಹಿಸಿರುವಂತದ್ದು, ಈಗ ಬರುವಂತಹ ಯಾವುದೇ ಸಿರಪ್ ಆದರೂ ಕೂಡ ಅದು ಟೆಸ್ಟ್ ಆಗಬೇಕು, ಯಾವ ರೀತಿ ಕೊಡಬೇಕು ಅನ್ನೋದ್ರ ಬಗ್ಗೆ ಇರುವಂತದ್ದು. ಪೋಷಕರಿಗೆ ನೀವು ಕೊನೆಯದಾಗಿ ಏನು ಹೇಳ್ತೀರಿ ಮೇಡಮ್? ಅದೇ ಮೇನ್ ಏನಂದ್ರೆ, ಈ ಡಾಕ್ಟರ್ಸ್ ಬರೆಯೋದು ಇದು ರೆಗ್ಯುಲೇಟರಿ ಅಥಾರಿಟೀಸು, ಸೆಂಟ್ರಲ್ ಡ್ರಗ್ ಸ್ಟ್ಯಾಂಡರ್ಡ್ ಪ್ರೋಟೋಕಾಲ್ ಅಂತ ಹೇಳಿ ಎಲ್ಲ ಟೆಸ್ಟ್ಗಳ್ನು ಪಾಸ್ ಆಗಿ ಅದು ರಿಟೇಲ್ ಶಾಪಿಗೆ ಬರುತ್ತೆ. ಬಟ್ ಡಾಕ್ಟರ್ಸ್ಗೆ ಇದು ಈ ಸಿರಪ್ ಅಡಲ್ಟ್ರೇಟೆಡ್ ಆಗಿದೆ, ಕಂಟಾಮಿನೆಂಟ್ ಆಗಿದೆ ಅಂತೇಳಿ ಡಾಕ್ಟರ್ಸಿಗೆ ಗೊತ್ತಿರಲ್ಲ. ವಿ ಜಸ್ಟ್ ರೈಟ್ ದ ಸಿರಪ್ ನೇಮ್ ಆ್ಯಂಡ್ ಗಿವ್. ಬಟ್ ಪೋಷಕರು ಅದು ಕರೆಕ್ಟ್ ಡೋಸ್ ಕೊಡಬೇಕು, ಕರೆಕ್ಟಾಗಿರೋ ಸಿರಪ್ನೇ ತಗೋಬೇಕು. ಈಗ ಅಡಲ್ಟ್ರೇಟೆಡ್ ಆಗಿದೆ ಅಂತೇಳಿ ರೆಗ್ಯುಲೇಟರಿ ಅಥಾರಿಟೀಸು ಅವರು ಖಚಿತಪಡಿಸ್ಬೇಕು. ಮುಖ್ಯವಾಗಿ ಈ ಡಾಕ್ಟ್ರಿಗೆ ಈ ಅಡಲ್ಟ್ರೇಟೆಡ್ ಮೆಡಿಸನ್ನ ಇಲ್ಲ ಅಂತ ಗೊತ್ತಿರಲ್ಲ. ಒಂದ್ಸಲ ರಿಟೇಲ್ ಶಾಪ್, ಫಾರ್ಮಸಿ ಶಾಪಿಗೆ ಬಂತು ಅಂದರೆ ಅದು ಆ ಟೆಸ್ಟ್ ಪ್ರೋಟೋಕಾಲ್ ಇದನ್ನೆಲ್ಲ ಪಾಸ್ ಆಗಿದೆ ಅಂಥೇಳಿ ಅಂದ್ಕೊಳ್ತೀವಿ ನಾವು. ಸೊ ಅದನ್ನು ಗೌರ್ಮೆಂಟು ನಿಗಾ ವಹಿಸ್ಬೇಕು, ಈ ಡ್ರಗ್ ಅಥಾರಿಟೀಸು ಎಲ್ಲರೂ ನಿಗಾ ವಹಿಸ್ಬೇಕು. ಈ ಫಾರ್ಮಸ್ಯೂಟಿಕಲ್ಸ್ ಕಂಪನಿ ಮಾಡಬೇಕಾದ್ರೆ ಅವರು ಒಂದು ಈ ಮೆಡಿಸನ್ ಪಾಸ್ ಆಗಬೇಕು ಅಂದರೆ ಆ ಡ್ರಗ್ ಪ್ರೋಟೋಕಾಲ್, ಸ್ಟ್ಯಾಂಡರ್ಡ್ ಪ್ರೋಟೋಕಾಲ್ ಏನಿದೆ ಅದು ಪಾಸ್ ಆಗಿ ಬಂದಿತ್ತು ಅಂದರೆ ನಾವು ಬರ್ದಿದ್ದ ಡೋಸ್ನೇ ಕೊಟ್ಟರೆ ಪೋಷಕರು ತೊಂದರೆ ಆಗೋದಿಲ್ಲ. ಎಸ್ ಮೇಡಮ್. ಇನ್ನ ಮಕ್ಕಳಿಗೆ ಈ ರೀತಿಯಾದಂತಹ ಕೆಮ್ಮು, ಶೀತ, ಜ್ವರ ಬಂದಾಗ ಆಸ್ಪತ್ರೆಗೆ ಹೋಗುವಂಥದ್ದು ಸಾಮಾನ್ಯ ಗೊತ್ತಿರುವಂಥದ್ದು, ಕ್ಲಿನಿಕ್ಕು, ಡಾಕ್ಟರ್ನ ಮೀಟ್ ಮಾಡ್ತಾರೆ. ಆದರೆ ಈ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡದೆ ತಾವಾಗಿನೇ ಸ್ವ-ಇಚ್ಛೆಗೆ ಏನು ಸಿರಪ್ಗಳನ್ನು ತಗೊಳ್ಳೋ ಕಾರಣ ಏನು ಅನ್ನುವಂಥದ್ದು ಬಹಳ ಮುಖ್ಯವಾಗಿ. ಒಂದು ಕಾರಣ, ಒಂದು ದೊಡ್ಡ ಮಗು ಇದೆ, ಇಲ್ಲ ಮನೇಲಿ ಬೇರೆ ಮಗು ಇದೆ, ನಾವು ಕೊಟ್ಟಿದ್ವಿ ಏನೂ ಆಗೋದಿಲ್ಲ ಅಂಥೇಳಿ ಕೆಲವು ಸಲ ಕೊಡ್ತಾರೆ. ಇಲ್ಲ ನಮ್ಮ ಇದರಲ್ಲಿ ಏನಂದರೆ ಮನೆ ಮದ್ದೇ ಯೂಸ್ ಮಾಡಿ ಬರೋದೇ ಇಲ್ಲ, ಅದು ಸಡನ್ನಾಗಿ ಒಂದ್ಸಲ ಜಾಸ್ತಿ ಆದಾಗ ಏನೋ ಮನೇಲಿ ಯಾವುದೋ ಮೆಡಿಸನ್ ಇದೆ ಕೊಟ್ಬಿಡೋಣ, ಏನೋ ಸ್ವಲ್ಪ ರಿಲೀಫ್ ಸಿಗಲಿ ಮಗುಗೆ ಅನ್ನೋ ಒಂದು ಆಸೆ ಇರುತ್ತೆ. ಇಲ್ಲ ಕೆಲವ್ರಿಗೆ ಗೊತ್ತಿಲ್ದಲೆ, ಡೋಸ್ ಗೊತ್ತಿಲ್ದಲೆ ಯಾವುದೋ ಮೆಡಿಸನ್ನು ಯಾವುದೋ ಇದೆ ಅಂಥೇಳಿ ಗಾಬರಿಯಾಗಿ ತುಂಬ ಆಂಕ್ಷಿಯಸ್ ಮದರ್ಸ್ ಇರ್ತಾರೆ. ಸೊ ಅವ್ರಿಗೇನು ಮಾಡ್ತಾ ಇದ್ದಾರೆ ಅಂತಲೇ ಕೆಲವು ಸಲ ಗೊತ್ತಿರೋದಿಲ್ಲ. ಆ ಇದರಲ್ಲೂ ಕೆಲವು ಸಲ ಡೋಸ್ ಜಾಸ್ತಿ ಕೊಡ್ತಾರೆ, ಇಲ್ಲ ತಪ್ಪು ಮೆಡಿಸನ್ ಕೊಟ್ಟರೆ ಪ್ರಾಬ್ಲಮ್ ಆಗಿಬಿಡುತ್ತೆ. ಇತ್ತೀಚಿನ ದಿನಗಳಲ್ಲಿ ಕೆಲವರು ಪೋಷಕರು ಒಂದು ಅಭ್ಯಾಸ ಇರುತ್ತೆ, ಯೂಟ್ಯೂಬ್ಗಳೆಲ್ಲ ನೋಡಿಕೊಂಡು ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಗೂಗಲ್ನ ಸರ್ಚ್ ಮಾಡಿಕೊಂಡು ಕೂಡ ಮೆಡಿಸಿನ್ ಸಿರಪ್ನ ಕೊಡ್ತಾರೆ. ಅಂಥವ್ರಿಗೆ ಏನು ಹೇಳ್ತೀರಿ ಮೇಡಮ್? ಇದು ದಯವಿಟ್ಟು ಮಾಡಬೇಡಿ ಆ ಥರ. ಸೋಷಿಯಲ್ ಮೀಡಿಯಾದಲ್ಲಿ ಮಕ್ಕಳು ಸ್ಪೆಷಲಿ ನಾವು ಡೋಸೇಜ್ ಕೊಡೋದು ಮಗು ತೂಕದ ಪ್ರಕಾರ. ಈಗ ನಿಮ್ಮ ಮಗು 10 kg ಇತ್ತು, ಇನ್ನೊಂದು ಮಗು 20 kg ಇತ್ತು ಅಂದರೆ ಯಾವುದೇ ಮೆಡಿಸನ್ದಾದರೂ ಡೋಸೇಜು ಡಿಫರ್ ಆಗುತ್ತೆ. ಸೊ ಆ ಡೋಸೇಜ್ನ ನಾವು ಮಗು ತೂಕದ ಪ್ರಕಾರ ಕೊಟ್ಟಿರ್ತೀವಿ. ಸೊ ಯಾವುದೋ ಮಗುಗೆ ಇದು ಕೊಟ್ಟಿದ್ರು ಅಂಥೇಳಿ ಸೋಷಿಯಲ್ ಮೀಡಿಯಾ ಎಸ್ಪೆಷಲಿ ಅದರಲ್ಲಿ ಪೂರ್ತಿ ಇನ್ಫಾರ್ಮೇಷನ್ ಕೊಡಲಿಕ್ಕೆ ಯಾವ ಡಾಕ್ಟ್ರಿಗೂ ಸಾಧ್ಯ ಇಲ್ಲ. ಈ ಇನ್ಫ್ಲೂಯೆನ್ಸರ್ಸ್ ಅಂತ ಏನು ಹೇಳ್ತೀರಾ ನೀವು, ಯಾರೂ ಕರೆಕ್ಟಾಗಿ ಈಗ ತಿಳ್ಕೊಂಡು ಹೇಳೋದು ಕಡಿಮೆ. ಸೊ ದಯವಿಟ್ಟು ನಿಮ್ಮ ಮಕ್ಕಳ ವೈದ್ಯರನ್ನ ಕಂಡು ಅವ್ರು ಏನು ಹೇಳ್ತಾರೋ ಅದನ್ನು ಫಾಲೋ ಮಾಡಿ, ಅದು ನನ್ನ ಮನವಿ. ಇದಿಷ್ಟು ಡಾಕ್ಟರ್ ಪ್ರಿಯಾ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, ಕರ್ನಾಟಕ ಟಿವಿ, ಬೆಂಗಳೂರು. ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.